ಪ್ಲೀಸ್ ದ ಲಾರ್ಡ್ ದೇರ್ ನಮಗೆ ಸ್ತೋತ್ರವಾಗಲಿ. ಬಿಡುಗಡೆಯ ಸಂದೇಶ ಎಂಬ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಸ್ವಾಗತಿಸ್ತೇನೆ. ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ತನ್ನ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪಾದ ಸನ್ನಿಧಾನಕ್ಕೆ ನಾವು ಬಂದಿದ್ದೇವೆ. ನಾವು ಈ ಧ್ಯಾನ ಮಾಡಿದ ಈ ವಾಕ್ಯಗಳನ್ನು ನಾ ಪವಿತ್ರಾತ್ಮದಲ್ಲಿ ಅಭಿಷೇಕಿಸು. ಪವಿತ್ರಾತ್ಮನೇ, ನಾನು ನಿನ್ನನ್ನು ಸ್ವಾಗತಿಸ್ತೇನೆ. ನೀನು ನಮ್ಮಲ್ಲಿದ್ದುಕೊಂಡು ಈ ವಾಕ್ಯದ ಮುಖಾಂತರವಾಗಿ ನಿನ್ನ ಜನರ ಸಂಗಡ ಮಾತನಾಡು. ಪವಿತ್ರಾತ್ಮನೇ, ಈ ವಾಕ್ಯನ ಕೇಳುವವರ ಪ್ರತಿಯೊಬ್ಬರ ಆತ್ಮಕ್ಕೆ ಈ ವಾಕ್ಯಗಳ ಜೀವವನ್ನು, ಪ್ರೋತ್ಸಾಹವನ್ನು, ಭಕ್ತಿ ಅಭಿವೃದ್ಧಿಯನ್ನು ಮತ್ತು ಬಿಡುಗಡೆಯನ್ನುಂಟು ಮಾಡಬೇಕು ನಾನು ಬೇಡಿಕೊಳ್ಳುತ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. ಇವತ್ತಿನ ಧ್ಯಾನ ಮಾಡ್ತೇವೆ ಯಾಕೋಬನ ಬರೆದ ಪತ್ರಿಕೆ 1:22 ವಾಕ್ಯ, ಜೇಮ್ಸ್ ಚಾಪ್ಟರ್ 1:22. ವಾಕ್ಯದ ಪ್ರಕಾರ ನಡೆಯುವವರಾಗಿರಿ, ಅದನ್ನು ಕೇಳುವವರು ಮಾತ್ರವೇ ಆಗಿದ್ದು ನಿಮ್ಮ ನೀವೇ ಮೋಸಗೊಳಿಸಬೇಡಿರಿ. ಪ್ರಿಯಲಿ ಅಪೊಸ್ತಲ ಯಾಕೋಬ ಹೇಳ್ತಾನೆ, ವಾಕ್ಯದ ಪ್ರಕಾರ ನಡೆಯುವರಾಗಿರಿ, ಅದನ್ನು ಕೇಳುವವರು ಮಾತ್ರವೇ ಆಗಿದ್ದು ನಿಮ್ಮ ನೀವೇ ಮೋಸಗೊಳಿಸಬೇಡಿರಿ. ಪ್ರಿಯವತ್ತು ಯಾಕೋಬ ಹೇಳ್ತಾನೆ, ನೀವು ಈ ಟಿ ವಿ ಮಾಧ್ಯಮದಲ್ಲಿ ಕೇಳುವಂಥ ಪ್ರತಿಯೊಂದು ವಾಕ್ಯವನ್ನು ಬರೀ ಕೇಳುವವರೇ ಮಾತ್ರವೇ ಆಗಿರದೆ ಏನು ವಾಕ್ಯ ಕೇಳುತ್ತಿರೋ ಅದನ್ನು ಕೈಕೊಂಡು ನಡೆಯುವುದಾದರೆ ಮಾತ್ರವೇ ನಿಮ್ಮ ಜೊತೆ ಆಶೀರ್ವಾದ ಬಿಡುಗಡೆಯನ್ನು ತರುತ್ತದೆ ಎಂಬುದಾಗಿ ಇಲ್ಲಿ ಯಾಕೋಬನು ಹೇಳುತ್ತಾನೆ. ಇವತ್ತು ದೇವರ ಆತ್ಮಹೇಳ್ತಾನೆ, ಪ್ರೇರೆ ಈ ಟಿ ವಿ ಮಾಧ್ಯಮದಲ್ಲಿ ನೀವು ಕೇಳುವಂಥ ಈ ವಾಕ್ಯದಲ್ಲಿ ಜೀವ ಉಂಟು, ಈ ವಾಕ್ಯದಲ್ಲಿ ಬಿಡುಗಡೆ ಉಂಟು, ಈ ವಾಕ್ಯದಲ್ಲಿ ನಿಮಗೆ ಸಮಾಧಾನ ಸಿಗ್ತದೆ, ಈ ವಾಕ್ಯವು ನೀವು ಕೇಳುವಾಗ ಅದು ನಿಮ್ಮ ಆತ್ಮಿಕ ಉತ್ತೇಜನ ಉಂಟು ಮಾಡ್ತದೆ. ಆದರೆ ಈ ವಾಕ್ಯ ಬರೀ ಕೇಳಿ ಈ ವಾಕ್ಯನ ಮರೆತು ಬಿಡುವುದಾದರೆ ನಿಮ್ಮ ನೀವೇ ಮೋಸ ಹೋಗ್ತೀರಿ ಎಂಬುದಾಗಿ ಇಲ್ಲಿ ಯಾಕೋಬನು ಹೇಳ್ತಾನೆ. ಹಾಗಾದರೆ ಪ್ರೇರೆ ಈ ವಾಕ್ಯದ ಪ್ರಕಾರ ಯಾವ್ಯಾವ ರೀತಿಯಲ್ಲಿ ದೇವರ ಜನರು ಮೋಸ ಹೋಗ್ತಾರೆ ಮತ್ತು ಮೋಸ ಹೋಗದಂತೆ ಏನು ಮಾಡಬೇಕು ಎಂಬುದಾಗಿ ಕೆಲವೊಂದು ಸಂಗತಿಗಳನ್ನು ವಿವರವಾಗಿ ನೋಡುವರಾಗಿದ್ದೇವೆ. ಮೊದಲನೇ ಸಂಗತಿಯಾಗಿದೆ, ದುಷ್ಟರ ಆಲೋಚನೆಯಂತೆ ನಡೆಯುವರು ಮೋಸ ಹೋಗುತ್ತಾರೆ. ನಾವು ನೋಡ್ತೇವೆ ಕೀರ್ತನೆ ಪುಸ್ತಕ 1:1-3 ವಾಕ್ಯ, ಸಾಮ್ ಚಾಪ್ಟರ್ 1:1-3. ಯಾವನು ದುಷ್ಟರ ಆಲೋಚನೆಯಂತೆ ನಡೆಯದೆ ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ ಧರ್ಮನಿಂದಕರೊಡನೆ ಕೂತುಕೊಳ್ಳದೆ ಯವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವನಾಗಿ ಅದನ್ನೇ ಅಗಲಿರಲು ಧ್ಯಾನಿಸುತ್ತಿರುವನು ಅವನೆಷ್ಟೋ ಧನ್ಯನು. ಅವನ ನೀರಿನ ಕಾಲುವೆಗಳ ಬಲೆಯಲ್ಲಿ ಬೆಳೆದಿರುವ ಮರದ ಆಗಿರುವನು. ಅಂಥ ಮರವು ತಕ್ಕ ಕಾಲದಲ್ಲಿ ಫಲ ಕೊಡುತ್ತದಲ್ಲ, ಅದರ ಎಲೆ ಬಾಡುವುದೇ ಇಲ್ಲ, ಅದರಂತೆ ಅವನ ಕಾರ್ಯವೆಲ್ಲವೂ ಸಫಲವಾಗುವುದು. ಇಲ್ಲಿ ದಾವಿದ ಹೇಳ್ತಾನೆ, ಯಾರು ಯಾರು ದುಷ್ಟರ ಆಲೋಚನೆ ಪ್ರಕಾರ ನಡೆಯುತ್ತಾರೋ ಅವರು ಮೋಸ ಹೋಗ್ತಾರೆ. ಇವತ್ತು ನಿಮ್ಮ ಜೀವಿತದಲ್ಲಿ ನಿಮ್ಮ ಬಿಸ್ನೆಸ್ನಲ್ಲಿ ಸೋಲನ್ನು ನೀವು ಹೊಂದುವರಾಗಬಾರ್ದು, ನಿಮ್ಮ ಜೀವಿತದಲ್ಲಿ ನೀವು ಮೋಸ ಹೋಗಬಾರ್ದು. ನೀವು ಕೈ ಕೈದ ಎಲ್ಲ ಕೆಲಸದಲ್ಲಿ, ನೀವು ಕೈ ಹಾಕುವ ಎಲ್ಲ ಬಿಸ್ನೆಸ್ನಲ್ಲಿ ನೀವು ಯಶಸ್ವಿ ಆಗಬೇಕಾದರೆ ಇಲ್ಲಿ ನೀವು ಮಾಡಬೇಕದು ಏನೆಂದರೆ ದುಷ್ಟರ ಆಲೋಚನೆ ನೀವು ನಡೆಯುವರಾಗಬಾರ್ದು, ಪಾಪಾತ್ಮನ ಮಾರ್ಗದಲ್ಲಿ ನಿಂತುಕೊಳ್ಳಬಾರ್ದು, ಧರ್ಮನಿಂದ ಕೊಟ್ಟು ಕೂತ್ಕೊಳ್ಳದೆ ಹಗಲು ರಾತ್ರಿ ದೇವರ ವಾಕ್ಯವನ್ನು ಧ್ಯಾನಿಸುವರಾಗಬೇಕು. ಯಾಕೆಂದರೆ ದೇವರ ಚಿತ್ತ, ದೇವರ ಆಲೋಚನೆ ಈ ದೇವರ ವಾಕ್ಯದಲ್ಲಿ ಸತ್ಯವೇದ ಅಡಕವಾಗಿದೆ. ಎಷ್ಟು ನೀವು ಪ್ರಾರ್ಥನೆ ಮಾಡಿದೇವ ನನಗೆ ಬಿಸ್ನೆಸ್ ಮಾಡಬೇಕು ನಿನ್ನ ಆಲೋಚನೆ ಕೊಡು ಎಂಬುದಾಗಿ, ನಿಮಗೆ ಏನು ನಿಮಗೆ ಆಲೋಚನೆ ಬೇಕಾ, ಏನು ನಿಮಗೆ ಮಾರ್ಗದರ್ಶನ ಬೇಕಾ, ಪ್ರೇರೆ ನೀವು ಪ್ರಾರ್ಥನೆ ಮಾಡಿಕೊಂಡು ಸತ್ಯವೇದನ್ನು ಓದುವುದಾದರೆ ಅದನ್ನು ಧ್ಯಾನಿಸಿದರೆ ದೇವರ ಪವಿತ್ರಾತ್ಮನು ನಿಮಗೆ ನಡೆಯಬೇಕಾದ ಮಾರ್ಗವನ್ನು, ವಾಕ್ಯದ ಮುಖಾಂತರ ಆತನ ಜ್ಞಾನವನ್ನು, ವಾಕ್ಯದ ಮುಖಾಂತರ ಆತನ ಆಲೋಚನೆಯನ್ನು ಆತನು ಹೇಳಿಕೊಡ್ತಾನೆ. ಆ ಆಲೋಚನೆ ಪ್ರಕಾರ ನಡೆಯುವುದಾದರೆ ದಾವಿದೇ ಅವನ ಅಂಥ ಮರವೆಂದರೆ ಅಲ್ಲಿ ಒಬ್ಬ ವಿಶ್ವಾಸಿ ಅನ್ನೋದು ಮರಕ್ಕೆ ಹೋಲಿಕೆ ಮಾಡಿದೆ. ಆ ಮರವು 24 ಗಂಟೆಯು ಆ ನದಿಯಲ್ಲಿ, ನದಿಯ ದಡದಲ್ಲಿ ಇದ್ದ ನಿಮಿತ್ತಾಗಿ ಅದರ ಎಲೆ ಬಾಡುವುದಿಲ್ಲ, ಅದರಂತೆ ಅವನ ಕೈಗೆ ಎಲ್ಲ ಕೆಲಸಗಳು, ಅವನ ವ್ಯವಹಾರಗಳು, ಬಿಸ್ನೆಸ್ ಸಫಲವಾಗ್ತವೆ. ಪ್ರಿಯ ದೇವರಾತ್ಮದ ಅನೇಕರು ತಮ್ಮ ಕೆಲಸದಲ್ಲಿ, ತಮ್ಮ ಬಿಸ್ನೆಸ್ನಲ್ಲಿ, ಪ್ರಿಯ ದೇವರಾತ್ಮದ ಅನೇಕರು ಪ್ರಿಯ ಸಂದೇಶ ನೋಡುವರು ನಿಮ್ಮ ಬಿಸ್ನೆಸ್ನಲ್ಲಿ ನೀವು ನಷ್ಟವನ್ನು ಹೊಂದಿದ್ದೀರಿ. ಕಾರಣ ಪ್ರೇರೆ ಇವತ್ತು ನಿಧಾನ ವಾಕ್ಯದಲ್ಲಿ ನೀವು ಹುಡುಕಬೇಕು. ಯಾಕೆಂದರೆ ವಾಕ್ಯದಲ್ಲಿ ನೋಡಿದ್ವಿ, ಜ್ಞಾನೋಕ್ತಿ ಪುಸ್ತಕ ನೀವು ಓದುವುದಾದರೆ, ಪ್ರಸಂಗಿ ಪುಸ್ತಕ ಓದುವುದಾದರೆ ಅಲ್ಲಿ ಅನೇಕ ರೀತಿಯ
ಜ್ಞಾನದ ವಾಕ್ಯಗಳು ಅಲ್ಲಿ ಸೊಲೊಮೋನನು ಬರೆದಿಟ್ಟಿದ್ದಾನೆ. ಪ್ರೇರಣೆ ದಿನಾಲು ಒಂದೊಂದು ಜ್ಞಾನೋಕ್ತಿಯನ್ನು ಓದುವರಾಗಬೇಕು. ಹಾಗೆ ಹೊಸ ಮಂಡಳಿಕೆ ಓದುವ ಈಗ ದೇಹವನ್ನು ಓದುವಾಗ ವಾಕ್ಯವನ್ನು ಧ್ಯಾನಿಸುವಾಗ ಪವಿತ್ರಾತ್ಮನು ನೀವು ಹೇಗೆ ಬಿಸ್ನೆಸ್ ಮಾಡಬೇಕು, ಹೇಗೆ ಲೋಕದಲ್ಲಿ ನಡೀಬೇಕು ಎಂಬ ಎಲ್ಲ ಜ್ಞಾನದ ಆಲೋಚನೆಯನ್ನು ದೇಹ ವಾಕ್ಯದಲ್ಲಿ ಉಂಟು. ಪ್ರೇ ಆ ವಾಕ್ಯವನ್ನು ಓದಿ ಆ ದೇವರು ಕೊಡುವ ಆಲೋಚನೆ ಪ್ರಕಾರ ನಿಮ್ಮ ಬಿಸ್ನೆಸ್ ಮಾಡುವುದಾದರೆ ತಾವಿದ್ದೇನೆ ಅವನು ಆ ಮರವು ಅದು ನೀರಿನ ದಡದಲ್ಲಿದ್ದ ನಿಮಿತಾಗಿ ಅದರ ಎಲೆ ಬಾಡುವುದಿಲ್ಲ, ಅದರಂತೆ ಅವನ ಕಾರ್ಯಗಳು ಸಫಲವಾಗುವುದು. ಆ ಪ್ರಕಾರ ನಿಮ್ಮ ಜೀವಿತದಲ್ಲಿ ಪ್ರೇರೆ ಎಂದಿಗೂ ನಿಮ್ಮ ನಿರಾಶೆಯಾಗಲಿ ಜಿಗುಬಿಸಾಗಲಿ ಚಿಂತೆಯಾಗಲಿ ಬರದೆ ನೀವು ಎಲ್ಲ ಸಮಯದಲ್ಲಿ ಸಂತೋಷವುಳ್ಳವರಾಗ್ತೀರಿ, ಸಮಾಧಾನ ಉಳ್ಳವರಾಗ್ತೀರಿ, ಎಲ್ಲ ಸಮಯದಲ್ಲಿ ಧೈರ್ಯ ಉಳ್ಳವರಾಗ್ತೀರಿ, ಎಲ್ಲ ನೀವು ಮಾಡುವ ಕೆಲಸದಲ್ಲಿಯೂ ಅದು ವ್ಯವಹಾರದಲ್ಲಿಯೂ ಸಫಲತೆ ಕಂಡುಕೊಳ್ಳುತ್ತೀರಿ. ಪ್ರೇ ಅದಕ್ಕೋಸ್ಕರ ಪವಿತ್ರ ಆತ್ಮತನ ಇವತ್ತು ನೀವು ಮೋಸ ಹೋಗದಂತೆ ದುಷ್ಟರ ಆಲೋಚನೆಯಲ್ಲಿ ನಡೆಯುವರಾಗ್ರೆ. ಯಾಕೆ ದುಷ್ಟ ಆಲೋಚನೆ ಪ್ರಕಾರ ನಡೆಯುತ್ತಾರೆ ನೀವು ಮೋಸ ಹೋಗುತ್ತೀರಿ. ಆ ದೇವರ ಆಲೋಚನೆ ಪ್ರಕಾರ ನಡೆದರೆ ದೇವರು ನಿಮ್ಮ ಮುಂದಿಡಬೇಕು, ನಿಮ್ಮೆಲ್ಲ ಮಾರ್ಗಗಳು ಸರಾಗ ಮಾಡುತ್ತೆ ಎಂಬುದಾಗಿ ದೇವರ ವಾಕ್ಯ ನೋಡ್ತೇವೆ. ಅದು ಇನ್ನೊಂದು ವಾಕ್ಯ ನೋಡುವ ಜ್ಞಾನೋಕ್ತಿ ಪುಸ್ತಕ 3:5-8 ವಾಕ್ಯ ಪ್ರೋಬ್ಸ್ ಚಾಪ್ಟರ್ 3:5-8. ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೋವನಲ್ಲಿ ಭರವಸೆಯಿಡು. ನೀನೆಲ್ಲ ನಡುವಲಿ ಆತನ ಚಿತ್ತಕ್ಕೆ ವಿಧನಾಗಿರು, ಆತ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ನೀನೇ ಬುದ್ಧಿವಂತನು ಎಂದೆನಿಸಿದೆ, ಯೋವನಿಗೆ ಭಯಪಟ್ಟು ಕೆಟ್ಟದನ್ನು ತೊರೆದು ಬಿಡು. ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಏಲುಬಗಲೇ ಸಹಾರ ಉಂಟಾಗು. ಇಲ್ಲಿ ಸಹ ಸೊಲಮರತನೆ ಸ್ವಬುದ್ಧಿಯನ್ನು ನೀವು ಎಂದಿಗೂ ಆದರೆ ಮಾಡಿಕೊಳ್ಳದೆ ಎಲ್ಲ ನಿಮ್ಮ ನಡವಳಿಕೆಯಲ್ಲಿ ಅದರ ಚಿತ್ತಿಗೆ ವಿಧನಾಗಿರು. ಬೇರೆ ಅದರ ಚಿತ್ತ ದೇವರ ವಾಕ್ಯ ಪ್ರೇರೆ, ದೇವರ ವಾಕ್ಯನು ಅಗುರಾಜಿ ಓದುವಾಗ ವಾಕ್ಯ ಧ್ಯಾನಿಸುವಾಗ ದೇವರ ಚಿತ್ತ ಏನು, ದೇವರ ಮೆಚ್ಚುಗೆ ಅವಧಿ ಯಾವುದು, ದೇವರ ಆಲೋಚನೆ ಯಾವುದು ನೀವು ತಿಳಿದುಕೊಳ್ಳುತ್ತೀರಿ. ಆ ದೇವರ ಚಿತ್ತ ಪ್ರಕಾರ ದೇವರ ಆಲೋಚನೆ ಪ್ರಕಾರ ನೋಡಿದರೆ ದೇವರೆಲ್ಲ ನಿಮ್ಮ ಮಾರ್ಗಗಳನ್ನು ಸರಾಗ ಮಾಡ್ತಾನೆ. ಆಗಬಹುದು ನೀವು ಕೈದ ಬಿಸ್ನೆಸ್ಸಲ್ಲಿ ಕಷ್ಟಗಳು ಬರಬಹುದು, ಸೋದರ ಏನು ಬಂದರೂ ಸಹ ದೇವರ ಚಿತ್ತ ಪ್ರಕಾರ ನಿಮ್ಮ ಬಿಸ್ನೆಸ್ ಇರುವುದಾದರೆ ದೇವರಿಗೆ ಮೈಮಾಗುವ ರೀತಿಯಲ್ಲಿ ನಿಮ್ಮ ವ್ಯವಹಾರ ಇರುವುದಾದರೆ ದೇವರು ಯಾವ ಸೋದನೆಗಳು ಬಂದರೂ ಏನು ಅಡ್ಡಿಗಳು ಬಂದರೂ ಅದನ್ನೆಲ್ಲ ತೆಗೆದುಹಾಕಿಕೊಂಡು ನಿಮ್ಮ ಮನಸ್ಸು ಸರಾಗ ಮಾಡಿಕೊಂಡು ನಿಮ್ಮನ್ನು ಸಫಲತೆಯನ್ನು ಕೊಡ್ತಾನೆ. ಒಂದು ವೇಳೆ ಪ್ರೇರೆ ದೇವರ ಆಲೋಚನೆ ಕೇಳಿಕೊಳ್ಳದೆ ನಿಮ್ಮ ಸ್ವಬುದ್ಧಿನ ಆದರೆ ಮಾಡಿಕೊಳ್ಳದೆ ಅಲ್ಲಿ ನಿಮ್ಗೆ ಆಶೀರ್ವಾದ ಬರೋದಿಲ್ಲ. ಅಂದರೆ ದೇವರ ಆತ್ಮಹತ್ಯೆ ಅನೇಕರು ಪ್ರೇರೆ ನಮ್ಮ ಬಿಸ್ನೆಸ್ ನಷ್ಟ ಹೊಂದಿದ್ದೀರಿ. ಇವತ್ತು ದೇವರು ನಿಮಗೆ ಆ ನಷ್ಟದಿಂದ ಭರ್ತಿ ಮಾಡಬೇಕಾದರೆ ಇವತ್ತಿನ ದಿನವೇ ಈ ದೇವರ ವಾಕ್ಯ ಕೇಳಿ, ಇನ್ನೂ ಕೇಳಿ ಅದನ್ನು ಮರೆತು ಬಿಡದೆ ಆ ವಾಕ್ಯಗಳು ಪುನಃ ಓದಿರಿ, ಧ್ಯಾನ ಮಾಡಿರಿ, ಮತ್ತು ದೇವರ ಹತ್ರ ಕೇಳಿರಿ. ದೇವರು ನಿನ್ನ ಆಲೋಚನೆ ಕೊಡು, ನಿನ್ನ ಜ್ಞಾನ ಕೊಡು. ಹಾಗೆ ದೇವರ ಆತ್ಮನು ವಾಕ್ಯದ ಮುಖಾಂತರವಾಗಿ ಅದರ ಜ್ಞಾನವನ್ನು ನಿಮಗೆ ಕೊಡುತ್ತಾನೆ. ಆ ಜ್ಞಾನ ನೋಡಿದರೆ ದೇವರು ಹೇಳ್ತಾನೆ ನಿಮ್ಮ ದೇವರು ಯಶಸ್ವಿಯನ್ನಾಗಿ ಮಾಡ್ತಾರೆ ಎಂಬುದಲ್ಲಿ ಸೊಲೊಮೋನನು ಹೇಳ್ತಾರೆ. ಇನ್ನೊಂದು ವಾಕ್ಯ ಹೊಸ ಮುಂಡಕ್ಕೆ ನೋಡ್ತೇವೆ, ಎಫೆಸ್ ದವರಿಗೆ ಪತ್ರಿಕೆ 5:15-17 ವಾಕ್ಯಗಳು. ಎಫೆಸ್ ಚಾಪ್ಟರ್ 5:15-17. ಆದ ಕಾರಣ ನೀವು ನಡೆಕೊಳ್ಳುವ ರೀತಿಯನ್ನು ಕುರಿತು ಚೆನ್ನಾಗಿ ನೋಡಿಕೊಳ್ಳಿರಿ. ಜ್ಞಾನವಿಲ್ಲದವರಾಗಿರದೆ ಜ್ಞಾನವಂತರಾಗಿರಬೇಕು. ಅಪ್ಪ ಪಾಲ್ ಹೇಳ್ತಾನೆ ನೀವು ಜ್ಞಾನವಂತರಾಗಬೇಕು, ಜ್ಞಾನವಿಲ್ಲದವರಾಗಬೇಕು. ಜ್ಞಾನವಂತರಾಗಬೇಕಾದರೆ ದೇವರ ವಾಕ್ಯನ ಓದಿ ಧ್ಯಾನ ಮಾಡಿದರೆ ಇದರ ವಾಕ್ಯ ನಿಮಗೆ ಜ್ಞಾನವನ್ನು ಕೊಡುತ್ತೆ. ಮತ್ತು ಅದನ್ನು ಹೇಳ್ತಾನೆ ಈ ದಿನಗಳು ಕೆಟ್ಟವುಗಳಾಗಿವೆ, ಆದ್ದರಿಂದ ಕಾಲವನ್ನು ಸುಮ್ಮನೆ ಕಾಲಕೊಳ್ಳಿದೆ, ಅದು ಬೆಲೆಯುಳ್ಳದೆಂದು ಉಪಯೋಗಿಸಿಕೊಳ್ಳಿರಿ. ಮತ್ತು ಬುದ್ಧಿಹೀನರಾಗಿ ನಡೆಯದೆ ಕರ್ತನ ಚಿತ್ತವೇನೆಂಬುದನ್ನು ವಿಚಾರಿಸಿ ತಿಳಿದವರಾಗಿರಿ. ಪ್ರಿಯ ಅಪ್ಪಸ್ತ ಪಾಲ್ ಹೇಳ್ತಾನೆ ಈ ದಿವಸಗಳು ಪ್ರೀಗಿನ ದಿನಗಳು ತುಂಬ ಕೆಟ್ಟ ದಿನಗಳಾಗಿವೆ, ಕೆಟ್ಟ ದಿನಗಳನ್ನು ಜೀವಿಸ್ತಾ ಇದ್ದೇವೆ. ಆದರೆ ದೇವರ ಆತ್ಮಹತ್ಯೆ ಈ ಕೆಟ್ಟ ದಿನಗಳಲ್ಲಿ ದೇವರ ಮಕ್ಕಳು ಆಶೀರ್ವಾದ ಬೇಕಾದರೆ, ದೇವರ ಮಕ್ಕಳು ತಮ್ಮ ವ್ಯವಹಾರಗಳಲ್ಲಿ ಕುಂದಿ ಹೋಗದೆ ಅವರು ಉನ್ನತಕ್ಕೆ ಬರಬೇಕಾದರೆ ಅಪ್ಪಸ್ ಪಾಲ್ ಹೇಳ್ತಾನೆ ಈ ಲೋಕದಲ್ಲಿ ನಡೆಯುವಾಗ ನೀವು ಜ್ಞಾನವಂತರಾಗಬೇಕು, ಜ್ಞಾನಹೀನರಾಗಬಾರದು. ಕರ್ತನ ಚಿತ್ತ ಏನೆಂಬುದಾಗಿ ವಿಚಾರಿಸ್ತಿರುವುದರಾಗಬೇಕು. ಯಾವಾಗ ನೀವು ದೇವರ ಚಿತ್ತವನ್ನು ಕೇಳುತ್ತೀರೋ ಆಗ ದೇವರ ಆತ್ಮವನ್ನು ಪ್ರೇರೇ ನಿಮಗೆ ಆತನ ಚಿತ್ತವನ್ನು ಆತನ ವಾಕ್ಯದ ಮುಖಾಂತರ ನಿಮಗೆ ಹೇಳಿಕೊಡುತ್ತಾನೆ. ಆ ವಾಕ್ಯದ ಪ್ರಕಾರ, ಆತನ ಚಿತ್ತದ ಪ್ರಕಾರ, ಆತನ ಕೊಡುವ ಆಲೋಚನೆ ಪ್ರಕಾರ, ಆತನ ಕೊಡುವ ಮಾರ್ಗದರ್ಶನದ ಪ್ರಕಾರ ನೀವು ನಡೆಯುವುದಾದರೆ, ನೀವು ವ್ಯವಹಾರ ಬಿಸ್ನೆಸ್ ಮಾಡಿದರೆ ದೇವರು ನಿಮ್ಮ ಕೆಲಸಗಳನ್ನು ವ್ಯವಹಾರ ನಿಮ್ಮ ಎಲ್ಲ ಜೀವಿತವನ್ನು ಆತನ ಆಶೀರ್ವಾದ ಮಾಡುತ್ತಾನೆ ಎಂಬುದಾಗಿ ಅಪ್ಪಸದ ಪೌಲನಾದ ಪೌಲನ್ನು ಹೇಳ್ತಾನೆ. ಪ್ರೇ ಅದಕ್ಕೋಸ್ಕರ ಪ್ರೇ ನೀವು ಎಂದಿಗೂ ಮೋಸ ಹೋಗದಂತೆ ಈ ಸ್ಥಿತಿಯಲ್ಲಿ ನೀವು ಎಚ್ಚರವಾಗಿದ್ದರೆ ದೇವರು ನಿಜವಾಗಿ ದೇವರು ನಿಮ್ಮ ಸಂಗಡ ಇದ್ದುಕೊಂಡು ನಿಮಗೆ ಬಿಸ್ನೆಸ್ನಲ್ಲಿ ಆಗಲಿ ನಿಮ್ಮ ಕಷ್ಟ ಯಾವುದೇ ಸೋದರರು ಬಂದರೂ ದೇವರು ನಿಮಗೆ ಜಯವನ್ನು ಕೊಡುತ್ತಾರೆ. ಅದಕ್ಕೊಂದು ಎಕ್ಸಾಂಪಲ್ ನೋಡಿದ್ರೆ ಏಕೆ ದೇವರು ಜಯ ಕೊಡ್ತಾರೆ ಎಂಬುದಾಗಿ ಆದಿಕಾಂಡ ಪುಸ್ತಕದಲ್ಲಿ 26:6 ನಾವು ನೋಡ್ತೇವೆ. ಅಲ್ಲಿ ಈಸಾಕನ ಜೀವಿತದಲ್ಲಿ ಪ್ರೇರೆ ಆತನು ಆ ಬರಗಾಲದಲ್ಲಿ ಆತನ ಬೀಜನ ಬಿತ್ತಿದನು, ಆ ಬರಗಾಲದಲ್ಲಿ ಅವನ
ನಾಶವೆಂದರೆ ಅದು ಹೇಗೆಂದರೆ ಆ ದೇವರ ಚಿತ್ರ ಪ್ರಕಾರ ಎಂಬುದನ್ನು ನೋಡ್ತೇವೆ. ಪ್ರೇರೆ ನಾವು ನೋಡ್ತೇವೆ ಆದಿಕಾಂಡ ಪುಸ್ತಕ 26ನೇ ಆದಿಯಲ್ಲಿ 12-22ನೇ ವಾಕ್ಯ ತನಕ. ಜೆನೆಸಿಸ್ ಚಾಪ್ಟರ್ 26:12-22. ಈಸಾಕನು ಆ ದೇಶದಲ್ಲಿ ಬೀಜನ್ನು ಬಿತ್ತಿ ಅದೇ ವರ್ಷದಲ್ಲಿ 100% ಬೆಲೆಯನ್ನು ಹೊಂದಿದನು. ಯೆಹೋವನು ಅವನನ್ನು ಅಭಿವೃದ್ಧಿಪಡಿಸಿದನು. ಪ್ರಿಯ ನೋಡ್ತೇವೆ, ಈಸಾಕನು ಪ್ರಿಯ ಆ ದೇಶದಲ್ಲಿ ಬೀಜನ್ನು ಬಿತ್ತಿದ್ದನು. ಮತ್ತು ಪ್ರಿಯ ಅಲ್ಲಿ ಬೀಜ ಪ್ರಿಯ ನಿಮ್ಮ ಬಿಸ್ನೆಸ್ ಅಥವಾ ನಿಮ್ಮ ಕೆಲಸದಲ್ಲಿ ನಿಮ್ಮ ಸಂಬಳವು ದ್ವಿಗುಣವಾಗಬೇಕಾ, ನಿಮ್ಮ ಕೊರತೆಗಳು ನೀಗಿಸಲ್ಪಡಬೇಕಾ, ಅದು ನಿಮ್ಮ ಬಿಸ್ನೆಸ್ ಪ್ರಿಯ ಅಭಿವೃದ್ಧಿ ಆಗಬೇಕಾ, ಇಲ್ಲಿ ಈಸಾಕನ ಒಂದು ದೃಷ್ಟಾಂತವನ್ನು ನಿಮ್ಮ ಜೊತೆಯಲ್ಲಿ ಅನುಸರಿಸಬೇಕು. ಇಲ್ಲಿ ಈಸಾಕನು ಪ್ರಿಯ ಆ ದೇಶದಿಂದ ಅವನಿರುವ ದೇಶದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ 100% ಬೆಳೆಯನ್ನು ಹೊಂದಿದ್ದನು ಎಂಬುದೇ ಅದರ್ಥ. ಪ್ರೇ ಬೀಜದಲ್ಲಿ ತೋರುತ್ತದೆ ನೀವು ದೇವರಿಗೆ ಕೊಡುವಂಥ ದಶಮಾಂಶ ಕಾಣಿಕೆಂಬ ಬೀಜವನ್ನು ಪ್ರೇ ಪ್ರತಿಯೊಂದು ನಿಮ್ಮ ಸನ್ನಿವೇಶಗಳಲ್ಲಿ ಪ್ರತಿಯೊಂದು ಸಮಯ ನಿಮ್ಮ ಕೈಯಲ್ಲಿ ಆದಾಯ ಬರುವಾಗ ಪ್ರೇ ನಿಮ್ಮ ಆದಾಯದಲ್ಲಿ ದೇವರನ್ನು ಸನ್ಮಾನಿಸುವುದೇ ಎಂದರೆ ದೇವರಿಗೆ ಕೊಡುವ ದಶಮಾಂಶ ದೇವರ ಕಾಣಿಕೆಂಬ ಬೀಜವನ್ನು ಈಸಾಕನು ಬಿತ್ತಿದನು. ಮತ್ತು ಅದೇ ವರ್ಷ ಅವನು 100% ಬೆಲೆ ಹೊಂದಿದನು. ಪ್ರೇ ಇವತ್ತು ಅನೇಕರು ಪ್ರೇ ದೇವರು ನಿಮಗೆ ಕೊಟ್ಟ ಆದಾಯದಲ್ಲಿ ಒಂದು ವೇಳೆ ದೇವರ ಸಲ್ಲುವ ದಶಮಾಂಶ ಅಥವಾ ಕಾಣಿಕೆಂಬ ಬೀಜವನ್ನು ದೇವರಿಗೆ ಕೊಡದಿದ್ದರೆ ಪ್ರಿಯ ಅಲ್ಲಿ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ಈಸಾಕನು ಪ್ರಿಯ ಆ ಒಂದು ಬರಗಾಲ ಸಮಯದಲ್ಲಿ ಆತನು ಬೀಜನ ಬಿತ್ತಿದನು. ಅದೇ ವರ್ಷ ಆತನು ಆರ್ಥಿಕ ಬೆಲೆಯನ್ನು ಹೊಂದಿದನು ಮತ್ತು ದೇವರು ಅವನನ್ನು ಅಭಿವೃದ್ಧಿಪಡಿಸಲು ಎಂಬುದನ್ನು ನೋಡ್ತೇವೆ. 1ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 15ನೇ ಆದಿಯಲ್ಲಿ 33 ಮತ್ತು 34ನೇ ವಾಕ್ಯ. 1 ಕೊರಿಂಥಿಯನ್ಸ್ ಚಾಪ್ಟರ್ 15:33-34. ತಿನ್ನೋಣ ಕುಡಿಯೋಣ ನಾಳೆ ಸಾಹಿತ್ಯವೆಲ್ಲ ಮೋಸ ಹೋಗಬೇಡಿರಿ, ದುಷ್ಟ ಸಹವಾಸು ಸದಾ ಸಾರನ್ನು ಕೆಡಿಸ್ತಲ್ಲಿ ಅಪೋಸ್ತಲ ಪೌಲನೆ ದೇವರ ಮಕ್ಕಳು ಇವತ್ತು ಮೋಸ ಹೋಗಬಾರದು. ಯಾಕೆ ದುಷ್ಟರ ಸಹವಾಸ ದುಷ್ಟರ ಇವತ್ತು ತಿನ್ನೋಣ ಕುಡಿಯೋಣ ಎಂಬುದಾಗಿ ಅವರು ಅದೇ ಮಜದಲ್ಲಿರ್ತಾರೆ. ಅವರಿಗೆ ಸತ್ತ ನಂತರ ಅವರು ಪರಲೋಕ ಹೋಗ್ತಾರ ನರಕೋದು ಎಂದು ಗೊತ್ತಿಲ್ಲದೆ ಅವರು ಸಾಹಿತ್ಯ ಇವತ್ತು ಅಪ್ಪಸ್ ಬರೋದು ದೇವರ ಮಕ್ಕಳಾದ ಅಂಥವರೆಲ್ಲ ಪ್ರೇ ನಾವು ದೇವರ ಮಕ್ಕಳು ಸತ್ತ ನಂತರ ಪರಲೋಕ ಹೋಗುತ್ತೇವೆ ಅದು ಅಪ್ಪಸ್ ಬರುತ್ತೇನೆ ಮೋಸ ಹೋಗಬಾರದು. ದುಷ್ಟರ ಸಹವಾಸವು ಸದಾಚಾರವನ್ನು ಕೆಟ್ಟರೆ ದುಷ್ಟರ ಒಟ್ಟಿಗೆ ಸಹವಾಸ ಮಾಡಬಾರದು, ದುಷ್ಟರ ಸಂಗಡ ಯಾವ ಒಡಂಬಡಿಕೆ ಮಾಡಬಾರ್ದು. ಒಂದು ವೇಳೆ ನೀವು ದುಷ್ಟ ಸಂಗಡ ಒಡಂಬಡಿಕೆ ಮಾಡುವುದಾದರೆ ದುಷ್ಟ ಸಹವಾಸ ಮಾಡ ಅದು ನಿಮ್ಮ ಸದಾಸವನ್ನು ಕೆಡಿಸುತ್ತದೆ ಎಂಬುದಾಗಿ ಅಪ್ಪಸ್ವಲನ್ನು ಎಚ್ಚರಿಕೆ ಕೊಡ್ತಾನೆ. ಅದಕ್ಕೆ ಬದಲಾಗಿ ಆತನಿರ್ತಾನೆ ಇಂಥ ಅಮಲಿನಿಂದ ಹೆಚ್ಚಿತು ನೀತಿವಂತನಾಗಿರ್ಪ್ರೆ, ಇಂಥ ಪಾಪ ಎಂಬ ಅಮಲಿನಿಂದ ದುಷ್ಟ ಸಹವಾಸದಿಂದ ಪ್ರೇ ಮಾಡುವಂಥ ಎಲ್ಲ ಪಾಪ ಕೃತ್ಯದಿಂದ ಹೆಚ್ಚೆತ್ತು ಪ್ರೇ ನೀತಿವಂತನಾಗಬೇಕು, ಪಾಪವನ್ನು ಬಿಟ್ಟು ಬಿಡಬೇಕು. ಪ್ರೇ ಇವತ್ತು ದೇವರ ಆತ್ಮ ಹೇಳ್ತಾನೆ ಇವತ್ತು ಅನೇಕರು ಪ್ರೇ ಅನೇಕ ದಿನಗಳು ನೀವು ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಿದ್ದೀರಿ, ದೇವರಾತ್ಮನ ತೋರಿಸ್ತಾ ಇದ್ದಾನೆ, ಅನೇಕರು ಉಪವಾಸ ಮಾಡಿಕೊಂಡು ಪ್ರಾರ್ಥನೆ ಮಾಡ್ತಿದ್ದೀರಿ, ಆದರೂ ಪ್ರೇರೆ ನಿಮ್ಮ ಜೀವಿತದ ಆಶೀರ್ವಾದ ನಿಮಗೆ ಬಿಡುಗಡೆ ಬರಲ್ಲ. ಇದೇ ಕಾರಣ ಪ್ರೇರೆ ನೀವು ಹುಡುಕಬೇಕು ದೇವಸ್ಥಾನದಲ್ಲಿ, ದೇವ ನನ್ನನ್ನು ಪರೀಕ್ಷಿಸು, ದೇವ ನಂತರ ಶೋಧಿಸು, ನಾನು ಯಾವ ಕೇಡಿನ ಮಾರ್ಗದಲ್ಲಿರ್ತೇನೋ ಏನೋ ಸನಾತನ ಮಾರ್ಗ ನಡೆಸಿ ಎಂಬುದಾಗಿ ನೀವು ಈ ಪ್ರಾರ್ಥನೆ ಪೂರ್ವಕವಾಗಿ ನಿಮ್ಮ ಹೃದಯವನ್ನು ಪ್ರಾರ್ಥನೆ ಜೊತೆಯಲ್ಲಿ ವಾಕ್ಯದ ಮುಖದ ಹುಡುಕೋರಾಗಬೇಕು. ಎಷ್ಟು ನೀವು ಪ್ರಾರ್ಥನೆ ಜೊತೆಯಲ್ಲಿ ವಾಕ್ಯಗಳು ಓದಿದ್ರು ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ದೇವರೇ ಈ ವಾಕ್ಯದಿಂದ ನನ್ನ ಹೃದಯವನ್ನು ಶೋಧಿಸಿದೆವ, ದೇವ ನಿನಗೆ ವಿರುದ್ಧವಾದ ಯಾವುದೇ ಪಾಪ ನನ್ನಿರುವುದರೆ ನನಗೆ ತಿಳಿಯಪಡಿಸು ಎಂಬುದಾಗಿ ನೀವು ಈ ರೀತಿಯಲ್ಲಿ ನಿಮ್ಮ ಸತ್ಯವೆಂದು ಓದುವುದಾದರೆ ಪವಿತ್ರಾತ್ಮನು ಪ್ರೇ ನಿಮ್ಮ ಆಶೀರ್ವಾದಕ್ಕೆ ತಡೆ ಹಿಡಿದ ಪಾಪವನ್ನು ನಿಮಗೆ ತೋರಿಸಿಕೊಡುತ್ತಾನೆ. ಆ ಪಾಪವನ್ನು ಒಪ್ಪಿಕೊಳ್ಳಬೇಕು, ಅರಿಕೆ ಮಾಡಬೇಕು, ಬಿಟ್ಟು ಬಿಡಬೇಕು. ಆವಾಗ ಮಾತ್ರ ನಿಮ್ಮ ಪ್ರಾರ್ಥನೆಗೆ ಉತ್ತರ ಬರುತ್ತದೆ, ಆವಾಗ ಮಾತ್ರ ನಿಮಗೆ ಆಶೀರ್ವಾದ ಬರುತ್ತದೆ, ಆವಾಗ ಮಾತ್ರ ನಿಮಗೆ ಬಿಡುಗಡೆ ಬರ್ತದೆ. ಒಂದು ವೇಳೆ ಪ್ರೇರೆ ಇಲ್ಲಿ ಆಪಸ್ ಪಾಲು ಹೇಳ್ತೇನೆ ನೀವು ಪ್ರೇರೆ ಅನ್ಯ ಜನರೊಟ್ಟಿಗೆ ಸೇರಿಕೊಂಡು ಪ್ರೇರೆ ನೀವು ಅನ್ಯ ಜನ ಹಾಗೆ ಪಾಪ ಮಾಡುವುದಾದರೆ ಪ್ರೇರೆ ನೀವು ಆ ಪಾಪದ ಅಮಲಿನಿಂದ ಇರುತ್ತೀರಿ. ಅದು ಅಪ್ಪಸ್ ಪಾಲು ಹೇಳ್ತೇನೆ ಅಂಥ ಪಾಪ ಎಂಬ ಅಮಲಿನ ಎಚ್ಚೆತ್ತುಕೊಂಡು ನೀತಿವಂತರಾಗಬೇಕು. ಅದೇ ಪಾಪನ್ನು ಬಿಟ್ಟು ಬಿಡಬೇಕು. ಪ್ರೇ ಪಾಪನ್ನು ಬಿಟ್ಟು ಬಿಟ್ಟರೆ ಮಾತ್ರವೇ ದೇವರ ಕಾರ್ಯ ನಿರ್ಮಿಸುತ್ತದೆ. ಪ್ರೇ ನಾವು ನೋಡ್ತೇವೆ ನಾಣುತಿ ಪುಸ್ತಕ 28ನೇ ಆದಿಯಲ್ಲಿ 13ನೇ ವಾಕ್ಯ. ಪ್ರಭಾಬ್ ಚಾಪ್ಟರ್ 28:13 ಹೀಗೆ ಬಲಪಡಿದೆ, ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು,
ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವನಿಗೆ ಕರುಣೆ ದೊರೆಯುವುದು. ಅದರ್ಥ ನಿಮ್ಮ ಜೀವಿತದಲ್ಲಿರುವ ಪಾಪಗಳನ್ನು ಮುಚ್ಚಿಕೊಳ್ಳುವುದಾದರೆ ಪ್ರೇ ನಿಮಗೆ ಎಷ್ಟೋ ಪ್ರಾರ್ಥನೆ ಮಾಡಿದರೂ ನಿಮಗೆ ಆಶೀರ್ವಾದ ಬರುದಿಲ್ಲ. ಯಾವಾಗ ನಿಮ್ಮಮ್ಮ ಆ ಪಾಪಗಳು ಒಪ್ಪಿಕೊಂಡಿದ್ದರೋ ಬಿಟ್ಟು ಬಿಡಿದರೋ ಆಗದವರ ಕರುಣೆ ದೊರೆಯುತ್ತೆ. ಅದಕ್ಕೆ ಅಪ್ಪಸ್ ಬರ್ತಾನೆ, ಇಂಥ ಅಮ್ಮಳಿಂದ ಚತು ನೀತಿವಂತರಾಗ್ರಿ, ಪಾಪವನ್ನು ಬಿಟ್ಟು ಬಿಡಿರಿ. ಕೆಲವರಿಗೆ ದೇವರ ವಿಷಯದಲ್ಲಿ ಜ್ಞಾನವಿಲ್ಲ, ನಿಮಗೆ ನಾಚಿಕುಟ್ಟಬೇಕೆಂದು ಹೇಳುತ್ತೇನೆ. ಪ್ರಿಯವತ್ತು ಅಪ್ಪಸ್ ಬಾಲನು ಕೊರಿದ ಸಭೆಯವರಿಗೆ ನಾಚಿಕೆ ಉಂಟಾಗುವಂತೆ ಮಾತಾಡ್ತಾನೆ. ಯಾಕಂದರೆ ಆ ಕೋರಿಂದ ಊರು ಪ್ರೇ ಅನ್ಯ ಜನರ ಸಂಗಡ ಒಡಂಬಡಿಕೆ, ಅನ್ಯ ಜನರ ಅವರು ಸಹವಾಸ ಮಾಡ್ತಿದ್ರು, ದೇವರ ಮಕ್ಕಳ ಜೊತೆಯಲ್ಲಿ ಅನ್ನಿಟ್ಟಿಗಿಂತಲೂ ಹೆಚ್ಚಾಗಿ ಅನ್ಯ ಜನರ ಸಂಗಡ ಅವರು ಅನ್ನಿಟ್ಟಿಟ್ಟುಕೊಳ್ತಿದ್ರು. ಅದಕ್ಕೋಸ್ಕರ ಅವರು ತಮ್ಮ ಜೀವಿತದ ಸಾಕ್ಷಿಯನ್ನು ಕಳೆದುಕೊಂಡರು, ಅವರು ಪಾಪದ ಜೀವಿಸಿದ್ರು. ಅದೇ ಅಪ್ಪದೇ ಅಂಥ ಅಮ್ಮಳಿಂದನೂ ಹೆಚ್ಚದ ನೀತಿವಂತರಾಗಬೇಕು, ಪಾಪನ್ನು ಬಿಟ್ಟು ಬಿಡಬೇಕು. ಆಗದೆ ಪ್ರೇ ಇವತ್ತಿನ ದಿನವೇ ಪವಿತ್ರ ಆತ್ಮಳಿದ್ದೇನೆ, ನಿಮಗೆ ಆಶೀರ್ವಾದ ಬರಲಿಲ್ಲವೋ, ನಿಮಗೆ ಪ್ರಾರ್ಥನೆ ಉತ್ತರ ಬರಲು, ನಿಮ್ಮ ಬಿಸ್ನೆಸ್ಸಲ್ಲಿ ನೀವು ಇನ್ನೂ ಸಕ್ಸಸ್ ಆಗಲಿಲ್ಲವೋ, ಇನ್ನೂ ನಿಮ್ಮ ಸಾಲದ ಬಂಧನದಿಂದ ಬಿಡಿ ಆಗಲು, ಹಾಗಾದರೆ ಇವತ್ತು ಪ್ರೇ ಈ ವಾಕ್ಯದ ಪ್ರಕಾರ ನಿಮ್ಮ ಜೀವಿತ ಪರೀಕ್ಷಿಸುವುದು ಅತಿ ಅಗತ್ಯವಾಗಿದೆ. ಯಾಕೆಂದರೆ ಅಪೊಸ್ತಲದ ಯೋಹಾನನು ಪ್ರೇ 1 ಯೋಹಾನ ಪತ್ರಿಕೆ 3 21 ಮತ್ತು 22 ವಾಕ್ಯದಲ್ಲಿ ಈ ರೀತಿ ಹೇಳ್ತೇನೆ. ಫಸ್ಟ್ ಜಾನ್ ಚಾಪ್ಟರ್ 3:21-22. ಪ್ರಿಯರೇ, ನಮ್ಮ ಹೃದಯವು ನಮ್ಮನ್ನು ದೋಷಿಗಳೆಂದು ನಿರ್ಣಯಿಸಿದ್ದರೆ ನಮಗೆ ದೇವರಿಸಲು ಧೈರ್ಯ ಉಂಟು, ಮತ್ತು ನಾವು ಆತನ ಆಜ್ಞೆಗಳನ್ನು ಕೈಕೊಂಡು ಆತನ ಎಣಿಕೆಯಲ್ಲಿ ಮೆಚ್ಚಿಕೆಯಾದ ಕಾರ್ಯಗಳನ್ನು ಮಾಡುವರಾಗಿರುವುದರಿಂದ ಏನು ಬೇಡಿಕೊಂಡರೂ ಆತನಿಂದ ಹೊಂದುವೆವು. ಇಲ್ಲಿ ಯೋನತನೇ ನಮ್ಮ ಹೃದಯವು ಪ್ರೇ ನಿಮ್ಮ ಹೃದಯವು ದೋಷಿಯೊಂದು ನಿಮಗೆ ತೀರ್ಪು ಕೊಡದಿದ್ದರೆ ನಿಮಗೆ ಪ್ರಾರ್ಥನೆ ಮಾಡುವಾಗ ಧೈರ್ಯದಿಂದ ದೇವರ ವಾಗ್ದಾನವನ್ನು ಹಿಡಿದುಕೊಂಡು ಪ್ರಾರ್ಥನೆ ಮಾಡಲಿಕ್ಕೆ ಶಕ್ತರಾಗ್ತೀರಿ. ಮತ್ತಿಲ್ಲ ಯೋನತನೆ ನೀವು ದೇವರ ಆಜ್ಞೆಗಳನ್ನು ಪ್ರೇ ದೇವರು ಪ್ರೇ ಹೊಸ ಹೊಂದ್ಬಿಡಿಕೆ ಅಲ್ಲಿ ಹೊಂದ್ಬಿಡಿಕೆ ಎಲ್ಲ ಆಜ್ಞೆಗಳನ್ನು ಹೊಸ ಹೊಂದ್ಬಿಡಿಕೆಯಲ್ಲಿ ಮತ್ತೆ ಸುವಾರ್ತೆಯಲ್ಲಿ ಮತ್ತು ಎಲ್ಲ ಪತ್ರಿಕೆಯಲ್ಲಿ ಅದು ರಿಪಿಟೇಷನ್ ಆಗಿದೆ. ಆ ದೇವರ ಪ್ರತಿ ಆಜ್ಞೆಗಳನ್ನು ಕೈಕೊಂಡು ನೋಡಿದು ಆತನಿಗೆ ಮೆಚ್ಚಿದ ಕಾರ್ಯಗಳು ಮಾಡುವುದಾದರೆ ಇಲ್ಲಿ ಅಪ್ಪಸ್ತಲದ ಯೋನತನೆ ನೀವು ಏನು ಬೇಡಿಕೊಂಡರು ನಿಮಗೆ ದೇವರು ಕೊಡುವನಾಗಿದೆ. ಇವತ್ತು ಪ್ರೇ ನೀವು ಪ್ರಾರ್ಥನೆ ಮಾಡುವಾಗ ಪ್ರೇ ನಿಮ್ಮ ಹೃದಯವು ನಿಮಗೆ ಯಾವುದೇ ಬಗ್ಗೆ ನಿಮಗೆ ತೀರ್ಪು ಕೊಡಬಾರ್ದು, ದೋಷಿಯೊಂದು ತೀರ್ಪು ಕೊಡಬಾರ್ದು. ಒಂದು ವೇಳೆ ನೀವು ಪ್ರಾರ್ಥನೆ ಮಾಡುವಾಗ ನಿಮ್ಮ ಹೃದಯವು ದೋಷಿಯನ್ನು ತೀರ್ಪು ಕೊಡುವುದರೆ ಅದು ಯಾವ ವಿಷಯದಲ್ಲಿ ನಿಮಗೆ ತೀರ್ಪು ಕೊಡುತ್ತೆ ವಾಕ್ಯ ಮುಖಾಂತರನ್ನು ಪರೀಕ್ಷಿಸಬೇಕು, ದೇವರ ಹತ್ರ ಕೇಳಬೇಕು. ಹಾಗೆ ದೇವರ ಆತ್ಮನು ಪ್ರೇ ಯಾವುದು ನಿಮಗೆ ಪಾಪವನ್ನು ನಿಮಗೆ ತೋರಿಸಿಕೊಡುತ್ತೆ ಆ ಪಾಪವನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಯೇಸು ರಕ್ತವು ನಿಮ್ಮ ಹೃದಯವನ್ನು ತೊಳೆದು ನಿಮಗೆ ಶುದ್ಧೀಕರಿಸಿದೆ. ಆಗ ನಿಮಗೆ ಪ್ರಾರ್ಥನೆ ಮಾಡುವಾಗ ದೇವರ ಬರುತ್ತೆ. ಪ್ರಾರ್ಥನೆ ಮಾಡುವಾಗ ನೀತಿವಂತರಾಗಿಕೊಂಡು ಪ್ರಾರ್ಥನೆ ಮಾಡಲು ಶಕ್ತರಾಗ್ತೀರಿ, ನಿರ್ದೋಷಕ್ಕೆ ಪ್ರಾರ್ಥನೆ ಶಕ್ತರಾಗ್ತೀರಿ. ಆಗ ಪ್ರೇ ದೇವರು ನಮ್ಮ ಪ್ರಾರ್ಥನೆ ಕೇಳುವನಾಗಿದ್ದೇನೆ. ಯಾಕಂದರೆ ಇಲ್ಲಿ ಯೋನತನೇ ನಿಮ್ಮ ಪ್ರಾರ್ಥನೆ ಬರಬೇಕಾ, ನಿಮಗೆ ಆಶೀರ್ವಾದ ಬರಬೇಕಾ, ಒಂದೇ ಕಂಡೀಷನ್ ಆಗಿದೆ, ನಿಮ್ಮ ಹೃದಯವು ನಿಮಗೆ ಯಾವುದೇ ವಿಷಯದಲ್ಲಿ ದೋಷವನ್ನು ತಿರುಪು ಕೊಡಬಾರದು. ಅದಕ್ಕೆ ಬದಲಾಗಿ ದೇವರ ಪ್ರತಿಯೊಂದು ಆಜ್ಞೆಗಳನ್ನು ಕೈಕೊಂಡು ನಡೆಯಬೇಕು, ಮತ್ತು ಆತನ ಎಣಿಕೆಯಲ್ಲಿ ಮೆಚ್ಚಿಕೆಯ ಕಾರ್ಯ ಮಾಡುವರಾಗಬೇಕು. ಹಾಗೆ ಏನು ಬೇಡಿಕೊಂಡರು ದೇವರು ನಿಮಗೆ ತಗೊಡ್ತಾರೆ ಎಂಬುದಲ್ಲಿ ಇದು ವಾಗ್ದಾನ, ಆಜ್ಞೆಯೊಟ್ಟಿಗೆ ಇದು ವಾಗ್ದಾನವಾಗಿದೆ. ಪ್ರೇ ಇನ್ನೊಂದು ಎಕ್ಸಾಂಪಲ್ ನೋಡ್ತೇವೆ. ಪ್ರೇ 2 ಕೊರಿಂಥ್ಯರಿಗೆ ಬರೆದ ಪತ್ರಿಕೆ 6:14-18 ವಾಕ್ಯಗಳು. 2 ಕೊರಿಂಥ್ಯರ 6:14-18. ನೀವು ಕ್ರಿಸ್ತ ನಂಬಿಕೆಯುಳ್ಳವರು ಸೇರಿ ಇಜ್ಜೋಡಾಗಬಿಡ್ರಿ. ಇಲ್ಲ ಅಪ್ಪಸ್ಪಾಲನೆ ಕ್ರಿಸ್ತ ನಂಬಿಕೆಗಳು ಸೇರಿ ಇಜ್ಜೋಡಾಗ ಅದರ್ಥ ಆಗುತ್ತೆ. ಬರೇ ಅನ್ಯ ಜನರೊಟ್ಟಿಗೆ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಶಿಪ್ ನೀವು ಮಾಡುವರಾಗಬಾರದು. ಬರೇ ಅಷ್ಟೇ ಅಲ್ಲದೆ ನಿಮಗೆ ಲೈಫ್ ಪಾರ್ಟ್ನರ್, ನಿಮಗೆ ಮದುವೆ ಆಗಲಿ ಉಂಟು, ನಿಮ್ಮ ಜೀವನ ಸಂಗತಿಯನ್ನು ಬರೀ ನೀವು ಅನ್ಯ ಜನರೊಟ್ಟಿಗೆ ನಿಮ್ಮ ಜೀವನ ಸಂಗತಿಯನ್ನು ಆರಿಸಿಕೊಳ್ಳಬಾರದು. ನೀವು ಯೇಸು ಕ್ರಿಸ್ತನ ನಂಬುವುದಾದರೆ, ನಂಬಿ ನೀರಿನ ಮುಳುಗಿ ತೀಕ್ಷಣ ಕೊಳ್ಳುವುದಾದರೆ ಯೇಸು ಕ್ರಿಸ್ತನ ನಂಬಿಕೆಟ್ಟವರನ್ನೇ ನೀವು ಜೀವನ ಸಂಗತಿಗಳನ್ನು ಆರಿಸಿಕೊಳ್ಳಬೇಕು. ಇನ್ನ ಪ್ರೇ ಇಲ್ಲಿ ಕ್ರಿಸ್ತ ನಂಬಿಕೆಗಳು ಸೇರಿ ಇಜ್ಜೋಡಾಗಬಾರದು ಎಂಬುದೇ ಅಪ್ಪಸ್ ಪೌಲನು ಹೇಳ್ತಾನೆ. ಧರ್ಮಕ್ಕೂ ಅಧರ್ಮಕ್ಕೂ ಜೊತೆಯೇನು, ಬೆಲಕ್ಕೂ ಕತ್ತಲಿಗೂ ಐಕ್ಯವೇನು, ಕ್ರಿಸ್ತನಿಗೂ ಸೈತಾನನಿಗೂ ಒಡನಾಟವೇನು, ನಂಬುವವನಿಗೂ ನಂಬದಿರುವವನಿಗೂ ಪಾಲುಗಾರಿಕೆ ಏನು, ದೇವರ ಮಂದಿರಕ್ಕೂ ವಿಗ್ರಹಗಳಿಗೂ ಒಪ್ಪಿಗೆಯೇನು. ನಾವು ಜೀವ ಸರ್ಪಣದ ದೇವರ ಮಂದಿರವಾಗಿದ್ದೇವಲ್ಲ, ಇದರ ಸಂಬಂಧವಾಗಿ ದೇವರು ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು ಎಂದು ಹೇಳಿದ್ದಾನೆ. ಆದ್ದರಿಂದ ಅನ್ಯ ಜನರ ಮಧ್ಯದಿಂದ ಹೊರಟು ಬಂದು ಪ್ರತ್ಯೇಕವಾಗಿರಿ, ಅಶುದ್ಧವಾದ ಯಾವುದನ್ನು ಮುಟ್ಟದಿರಿ ಎಂದು ಕರ್ತ ಹೇಳ್ತಾನೆ. ಪ್ರೇ ಇವತ್ತು ದೇವರ ಆಶೀರ್ವಾದ, ದೇವರ ಪ್ರಸನ್ನತೆ, ಪ್ರೇ ದೇವರ ಆತ್ಮ ಅಭಿಷೇಕ, ದೇವರು ನಿಮ್ಮ ಸಂಗಡ ಇದ್ದುಕೊಂಡು ನಿಮ್ಮ ಎಲ್ಲ ಕೆಲಸದಲ್ಲಿಯೂ ನಿಮ್ಮ ಕುಟುಂಬ ಜೀವಿತದಲ್ಲಿಯೂ ಪ್ರತಿಯೊಂದು ನಿಮಗೆ ದೇವರ ಆಶೀರ್ವಾದ ಬೇಕಾ? ಅಪ್ಪಸ್ದ ಪೌಲು ಹೇಳ್ತೇನೆ, ಪ್ರೇ ನೀವು ಈ ಲೋಕದ ಜನರೊಟ್ಟಿಗೆ ಕ್ರಿಸ್ತ ನಂಬಿಕೆಗಳು ಸೇರಿ ಈಜ್ಜೋಡಾಗಬಾರದು. ಅಷ್ಟೇ ಪ್ರೇ ವಿಗ್ರಹ ಆರಾಧನೆಯನ್ನು ಬಿಟ್ಟು ಬಿಡೋರಾಗಬೇಕು. ಮುಂದೆ ಹೇಳ್ತೇನೆ
ಅನ್ನೋದನ್ನು ಅನ್ಯನ್ ಜನರ ಮುಂದೆ ಹೊರಟು ಬಂದು ಪ್ರತ್ಯೇಕವಾಗುತ್ತೆ. ಬರೀ ಅನ್ಯನ್ ಜನರು ಮಾಡುವ ವಿಗ್ರಹಾರ್ಧನೆ ಪಾಲುಗಳಾಗದೆ ಅಂದರೆ ಹೊರಟು ಪ್ರತ್ಯೇಕವಾಗಿಕೊಂಡು ಬರೇ ಅಶುದ್ಧವಾದದ್ದು ಬರೇ ದೇವರಿಗೆ ಅಶುದ್ಧ ವಿಗ್ರಹಾರ್ಧನೆ ದೇವರ ಅಶುದ್ಧದ ಬರೇ ವ್ಯಭಿಚಾರ ಎಲ್ಲ ಅಶುದ್ಧವಾದ ಸಂಗತಿಯನ್ನು ಬಿಟ್ಟು ಬಿಡುವುದಾದರೆ ದೇವರು ಹೇಳ್ತೇನೆ 18 ವಾಕ್ಯದಲ್ಲಿ ನಾನು ನಿಮ್ಮನ್ನು ಸೇರಿಸಿಕೊಂಡು ನಿಮಗೆ ತಂದೆ ಆಗ್ರೀವನು ನೀವು ನನಗೆ ಕುಮಾರ ಕುಮಾರರು ಆಗ್ರೀವೆಂದು ಸರ್ವಕರ್ತ ಹೇಳ್ತಾನೆ. ಈ ರೀತಿ ಪ್ರೇರೆ ನೀವು ಆ ಅನ್ಯ ಜನರು ಮಾಡುವಂಥ ವಿಗ್ರಹಾರಾಧನೆ ಅನ್ಯ ಜನರು ಮಾಡುವ ಎಲ್ಲ ಥರದ ವ್ಯಭಿಚಾರ ಎಲ್ಲ ಥರದ ಅಶುದ್ಧ ಪಾಪಗಳನ್ನು ಬಿಟ್ಟುಕೊಂಡು ದೇವರ ಜನರೊಟ್ಟಿಗೆ ಸೇರಿ ದೇವರ ಆತ್ಮಸದ ಆರಾಧನೆ ಮಾಡುವಾಗ ದೇವರು ನಿಮ್ಮ ಸಂಗಡ ಇರ್ತಾನೆ, ದೇವರು ನಿಮ್ಮ ದೇವರಾಗ್ತಾನೆ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತೇವೆ ಎಂಬುದರಲ್ಲಿ ಅಪೊಸ್ತಲ ಪೌಲನು ಹೇಳ್ತಾನೆ. ಈ ರೀತಿ ನೀವು ಮಾಡುವುದೇ ಇಲ್ಲಿ ನಾವು ನೋಡ್ತೇವೆ. ಇಮ್ಮ ಸಂಗಡ ಪುಸ್ತಕ 23:25-26 ಎಕ್ಸೋಡಸ್ chapter 23:25-26 ನಿಮ್ಮ ದೇವರಾದ ಯೆಹೋವನನ್ನೇ ಆರಾಧಿಸಬೇಕು, ಆಗಾತನು ನಿಮ್ಮ ಅನ್ನ ಪಾನಗಳನ್ನು ಆಶೀರ್ವದಿಸನು, ನಿಮ್ಮೊಳಗೆ ಯಾವ ವ್ಯಾಧಿಯು ಉಂಟಾಗದಂತೆ ಮಾಡುವೆನು, ನಿಮ್ಮ ದೇಶದಲ್ಲಿ ಗರ್ಭಸ್ರಾವವಾಗಲಿ ಬಂಜೆತನವಾಗಲಿ ಇರುವುದೇ ಇಲ್ಲ, ನಿಮಗೆ ಸಂಪೂರ್ಣ ಆಯುಷನ್ನು ಕೊಡುವೆನು. ಬರೀ ಇಲ್ಲಿ ನೋಡ್ತೇವೆ ದೇವರು ನಿಮಗೆ ಸಂಪೂರ್ಣ ಆಯುಷ ಕೊಡಬೇಕಾ, ನಿಮಗೆ ಯಾವ ವ್ಯಾಧಿ ಬರದಂತೆ ಯಾವ ರೋಗಗಳನ್ನು ಬರದಂತೆ ನಿಮ್ಮನ್ನು ತಡೆಹಿಡಬೇಕಾ, ಯಾವ ರೋಗಗಳು ಬಂದರೂ ಅದು ನಿಮ್ಮ ಜೀವನ ನಿಮ್ಗೆ ಗುಣ ಮಾಡಬೇಕಾ, ನಿಮ್ಮ ಕೆಲಸ ಕಾರ್ಯವನ್ನು ಆಶೀರ್ವಾದ ಮಾಡಬೇಕಾ. ಇಲ್ಲಿ ಹೇಳ್ತಾನೆ ಬರೇ ನಿಮ್ಮ ದೇವರ ಯೋಡಬ್ಬನ್ನು ಆರಾಧಿಸಬೇಕು. ಬರೇ ದೇವರು ಆತ್ಮಸ್ವರೂಪನಾಗಿದ್ದಾನೆ, ಆತನು ಆರಾಧಿದ್ರು ಆತ್ಮಸದ ಆರಾಧನೆ ಮಾಡಬೇಕು. ಅದು ಅರ್ಥವಾಗುತ್ತೆ ಬರೇ ಅನ್ಯ ಜನರು ಆ ಒಂದು ವಿಗ್ರಹ ಆರಾಧನೆಯಿಂದ ನೀವು ಪ್ರತ್ಯೇಕ ಆಗಬೇಕು. ಮತ್ತು ದೇವರ ಜನರೊಟ್ಟಿಗೆ ಯಾರು ಯಾರು ದೇವರನ್ನು ಆತ್ಮಸನ್ನು ಅವರೊಟ್ಟಿಗೆ ಸೇರಿದವನು ಆರಾಧನೆ ಮಾಡಬೇಕು. ಬರೇ ಆ ರೀತಿ ಆರಾಧನೆ ಮಾಡುವಾಗ ದೇವರು ನಿಮ್ಮ ಅನ್ನ ಪಾನಗಳನ್ನು ನಿಮ್ಮ ಕೆಲಸಗಳನ್ನು ನಿಮ್ಮ ಬಿಸ್ನೆಸ್ನು ನಿಮ್ಮ ಕುಟುಂಬ ಜೀವಿತವನ್ನು ಆಶ್ರಯ ಮಾಡ್ತಾನೆ, ನಿಮ್ಮ ಮಕ್ಕಳನ್ನು ಆಶ್ರಯ ಮಾಡ್ತಾನೆ. ಅಷ್ಟೇ ಅಲ್ಲದೆ ಬರೇ ನಿಮ್ಮಲ್ಲಿ ಯಾವ ವ್ಯಾಧಿಯು ಪ್ರಯುಕ್ತ ಲೋಕದಲ್ಲಿ ನಾನಾ ವಿಧವಾದ ಸಾಂಕ್ರಾಮಿಕ ರೋಗಗಳು ಹರಡುತ್ತಾ ಉಂಟು. ಬರೇ ಈ ಎಲ್ಲ ಥರದ ಮರಣಕರದ ವ್ಯಾಧಿಗಳು ನಿಮಗೆ ಮುಟ್ಟದಂತೆ, ನಿಮಗೆ ತಗಲದಂತೆ, ನಿಮ್ಮ ಮೇಲೆ ಜಯ ಹೊಂದದಂತೆ ದೇವರು ನಿಮ್ಮನ್ನು ಕಾಪಾಡುತ್ತಾನೆ. ಮತ್ತಷ್ಟೇ ಗರ್ಭಸ್ರಾವವಾಗಲಿ ಬಂಜೆತನ ಇರದಂತೆ ಸಂಪೂರ್ಣ ಆಶೀರ್ವಾದ ದೇವರು ಹೇಳ್ತಾನೆ. ನಿಮ್ಮ ಜೀವಿತದಲ್ಲಿ ಬರೇ ಈ ರೀತಿ ಆಶೀರ್ವಾದ ಹೊಂದಬೇಕಾದರೆ, ಈ ರೀತಿಯ ಬಿಡುಗಡೆ ಬೇಕಾಗಿದೆ, ಸಮೃದ್ಧಿ ಬೇಕಿದ್ದರೆ, ನಿಮ್ಮ ಎಲ್ಲ ಥರದ ಮರಣಕರ ವ್ಯಾಧಿಯಿಂದ ಎಲ್ಲ ಥರದ ಕೀಡು ಉಪಾದಗಳನ್ನು ನಿಮಗೆ ಸಂರಕ್ಷಣೆ ಬೇಕಾದರೆ ಬರೀ ನೀವು ಬರೀ ಈ ವಾಕ್ಯವನ್ನು ಈ ಟಿವಿ ಮಧ್ಯದಲ್ಲಿ ಬರೀ ಕೇಳುವವರೇ ಆಗಿದ್ರೆ ಏನು ಈ ವಾಕ್ಯ ಕೇಳುತ್ತಿರ್ಬರೆ ಈ ವಾಕ್ಯಗಳು ನಿಮ್ಮ ಬೈಬಲ್ನಲ್ಲಿ ಪುನಃ ಓದಿರಿ, ಅದನ್ನು ಧ್ಯಾನ ಮಾಡಿರಿ, ವಾಕ್ಯದ ಪ್ರಕಾರ ನಡೆಯುವುದಾದರೆ ದೇವರ ತಾನೆ ನಿಮ್ಮ ಸಂಗಡ ಇದ್ದುಕೊಂಡು ದೇವರನ್ನ ಆಶೀರ್ವಾದ ಮಾಡ್ತಾನೆ. ನಿಮ್ಗೆ ಬಂದ ಎಲ್ಲ ಸೋದರಿಂದ ಎಲ್ಲ ಕಷ್ಟದಿಂದ ಆಗ್ಬೋದು ರೋಗದಿಂದ ಅಥವಾ ವ್ಯಾಧಿಯಿಂದ ಎಲ್ಲ ಸಾಲಿನಿಂದ ದೇವ್ರ ನಿಮ್ಮನ್ನು ಬಿಡುಗಡೆ ಮಾಡ್ತಾನೆ. ಮತ್ತು ದೇವರು ನಿಮ್ಮನ್ನು ಎಲ್ಲ ರೀತಿಯಲ್ಲಿ ನಿಮಗೆ ಸಂಪೂರ್ಣವಾದ ಆಯುಷನ್ನು ಕೊಟ್ಟು ನಿಮ್ಮನ್ನು ಆಶೀರ್ವಾದ ಮಾಡುವನಾಗಿದ್ದಾರೆ. ಪ್ರಿಯ ಸಂದೇಶವು ನಿಮ್ಮ ಜೀವಿತದಲ್ಲಿ ಉತ್ತೇಜನ ಆಗಿರುತ್ತಾರೆ. ಈ ವಾಕ್ಯಕ್ಕೆ ನಿಮಗೆ ಮನಸ್ಸಿಗೆ ಸಮಾಧಾನವಾಗಿರುತ್ತಾರೆ, ಸಂತೋಷವಾದರೆ ನಿಮ್ಮ ಅಭಿಪ್ರಾಯ ನನಗೆ ಫೋನ್ ಮೂಲಕ ತಿಳಿಸಿರ್ಬಿಟ್ರೆ, ನಿಮಗೆ ಯಾವುದೇ ಪ್ರೇರಿ ಕೊಟ್ಟರೆ ನಿಮಗೆ ಫೋನ್ ಮಾಡಿ ನಿಮಗೆ ನಾನು ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ತಂದೆ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ಈ ಸಂದರ್ಭದಲ್ಲಿ ಪ್ರತಿ ವೀಕ್ಷಕರನ್ನು ಹಸ್ತಕ್ಕೆ ಒಪ್ಪಿಸ್ಕೊಡ್ತೇನೆ. ಈ ವಾಕ್ಯದ ಕೇಳುವ ಪ್ರತಿಯೊಬ್ಬರು ಈ ವಾಕ್ಯ ಕೇಳಿ ಅವರು ಮರೆತು ಬಿಡದೆ ಆ ವಾಕ್ಯವನ್ನು ಪುನಃ ಪುನಃ ಅವರು ಕೇಳಿ ಧ್ಯಾನ ಮಾಡಿ ಈ ವಾಕ್ಯಕ್ಕೆ ಪ್ರಕಾರ ನಡೆಯುವಂಥ ವಿದ್ಯದ ಹೃದಯದವ ಈ ವೀಕ್ಷಕರಿಗೆ ಅನುಗ್ರಹಿಸು. ಮತ್ತು ಎಲ್ಲ ಈ ವೀಕ್ಷಕರು ಅವರ ಯಾವ ಸ್ಥಿತಿಯಲ್ಲಿ ಅವರ ಕಷ್ಟಗಳು ಯಾವುದೇ ಸಾಲುಗಳು ಇದೆ ಪ್ರತಿಯೊಬ್ಬರಿಗೂ ಎಲ್ಲ ಥರದ ಕಷ್ಟದಿಂದ ಎಲ್ಲ ಸಾಲಿಂದ ಎಲ್ಲ ರೋಗದಿಂದ ಬಿಡುಗಡೆ ಕೊಡಬೇಕು. ಮತ್ತು ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡಬೇಕೆಂದು ಬೇಡಿಕೊಳ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ. ಆಮೇನ್. ಸ್ತುತಿ ತಂದ